ಸ್ನೇಹಿತರೆ, ತಮಗೆ ಗೊತ್ತಿರೋ ಹಾಗೆ ನಿನ್ನೆ ಬಿಜೆಪಿಯವರ ಜನಸ್ಪಂದನ ರ್ಯಾಲಿ ಆಯಿತು ದೊಡ್ಡಬಳ್ಳಾಪುರದಲ್ಲಿ. ಮೊದಲನೇದಾಗಿ ನಮ್ಮ ಬಿಜೆಪಿ ಸ್ನೇಹಿತರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಕೊನೆಗಾದರೂ ಹಲವಾರು ಬಾರಿ ಪೋಸ್ಟ್ಪೋನ್ ಮಾಡಿ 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 ಯಾವುದೋ ಒಂದು ರೀತಿಯಲ್ಲಿ ಜನ ಆಕ್ರೋಶದ ನಡುವೆ ಕೂಡ ಒಂದು ಜನ ಸ್ಪಂದನದ ಉತ್ಸವವನ್ನು ಮಾಡಿಬಿಟ್ಟಿದ್ದೀನಿ. ಇದು ಸರ್ಕಾರದ ಕಾರ್ಯಕ್ರಮ ಅಥವಾ ಸರ್ಕಾರದ ಸಾಧನೆಯ ಒಂದು ಉತ್ಸವಕ್ಕಿಂತ ಮೇಲ್ನೋಟಕ್ಕೆ ಹೆಂಗನಿಸುತ್ತೆ ಅಂದರೆ, ಇದು ಬರೇ ಒಂದು 3-4 ಸಚಿವರ ಹಾಗೂ ಮುಖ್ಯಮಂತ್ರಿಗಳ ಒಂದು ಉತ್ಸವ ಇತ್ತು. ಯಾವುದೇ ಕಾರಣಕ್ಕೂ ಜನರು ಎಷ್ಟೇ ಸಂಕಷ್ಟದಲ್ಲಿದ್ದರೂ ಕೂಡ, ರಾಜ್ಯದಲ್ಲಿ ಎಷ್ಟೇ ಅತಿವೃಷ್ಟಿಯಾದರೂ ಕೂಡ, ಬೆಂಗಳೂರು ಮುಳುಗ್ತಾ ಇದ್ರೂ ಕೂಡ, ಯುವಕರ ನಿರುದ್ಯೋಗದಿಂದ ಆಕ್ರೋಶಗೊಂಡಿದ್ರೂ ಕೂಡ, ಬೆಲೆ ಏರಿಕೆಯಿಂದ ಶ್ರೀಸಾಮಾನ್ಯನ ಜೇಬು ಸುಟ್ಟೋದ್ರೂ ಪರವಾಗಿಲ್ಲ, ಏನೋ ಒಂದು ರೀತಿ ಹಠದಿಂದ ನಾವು ಈ ಜನರ ಉತ್ಸವ ಮಾಡಲೇಬೇಕು, ಸಾಧನೆಯ ಉತ್ಸವ ಮಾಡಲೇಬೇಕು ಅಂತ, ಇದು ಜನೋತ್ಸವ ಅಂತ ಏನೋ ಒಂದು ಮೊದಲನೇ ಬ್ರ್ಯಾಂಡ್ ಕಟ್ಟಿ, ಅದಾದ್ಮೇಲೆ ಬೇರೆ ಯಾವುದೋ ಒಂದು ಬ್ರ್ಯಾಂಡ್ ಕಟ್ಟಿ, ಕೊನೆಯದಾಗಿ ಏನೋ ಜನಸ್ಪಂದನ ಅಂತ ಕಾರ್ಯಕ್ರಮ ಮಾಡಿದ್ರು ನಿನ್ನೆ. ಯಾವ ಸಾಧನೆಯನ್ನ ಸೆಲೆಬ್ರೇಟ್ ಮಾಡಿದ್ರು ನಿನ್ನೆ ಅದು ನನಗೆ ಅರ್ಥ ಆಗಿಲ್ಲ. ನೀವು ಇಡೀ ಕಾರ್ಯಕ್ರಮವನ್ನ ಗಮನಿಸಿದ್ರೆ ಅವರ ಸಾಧನೆ ಹೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ನ ಟೀಕೆ ಮಾಡುವ ಸಾಧನೆ, ಅದೇ ಅವ್ರ ಸಾಧನೆ ಆಯ್ತು ನಿನ್ನೆ. ಕಾಂಗ್ರೆಸ್ ಅದು ಮಾಡಿಲ್ಲ, ಕಾಂಗ್ರೆಸ್ ಇದು ಮಾಡಿಲ್ಲ, ಸಿದ್ದರಾಮಯ್ಯ ಅವರ ಹಾಗೆ, ಡಿ ಕೆ ಅವರ ಹಾಗೆ ಇಷ್ಟೇ ಮಾಡಿದ ಹೊರತು ಅವರ ಸಾಧನೆಗಳು ಏನೂ ಹೇಳ್ಕೊಂಡಿಲ್ಲ.